ಮೊದಲನೇದಾಗಿ ನಮ್ಮ ಚಿಂತಾಮಣಿಯ ನಮ್ಮ ಟೈಗರ್ ನಮ್ಮ ಎಂ ಸಿ ಅಣ್ಣವರು ನಮ್ಮ ಶಿವಶಂಕರ್ ರೆಡ್ಡಿ ಸಾಹೇಬರು ಮೊದಲನೇ ಬಾರಿಗೆ ನನಗೆ ಟಿಕೆಟ್ ಕೊಡಿಸೋ ಪ್ರಯತ್ನ ಪಟ್ಟು ಮತ್ತು ಭಾಳ ಹಿರಿಯರ ಆಶೀರ್ವಾದದಿಂದ ಇವತ್ತು ನನಗೆ ಟಿಕೆಟ್ ಸಿಕ್ಕಿದೆ. ಕಾಂಗ್ರೆಸ್ ಪಕ್ಷಕ್ಕೆ ಧನ್ಯವಾದ ಅರ್ಪಿಸ್ತೀನಿ. ಎಲ್ಲ ನಮ್ಮ ಕಾರ್ಯಕರ್ತರಿಗೆ ಮತದಾರರಿಗೆ ಧನ್ಯವಾದ ಅರ್ಪಿಸ್ತೀನಿ. ಇವತ್ತು ಈಗ ಖರ್ಗೆ ಅವ್ರನ್ನ ಭೇಟಿ ಮಾಡಿದ್ವಿ, ಬಹುಶಃ ನಿಮ್ಮ ಅಭಿಪ್ರಾಯ ಏನೋ ಅವರು ತಗೊಂಡಿರ್ತಾರೆ ಮುಖ್ಯಮಂತ್ರಿ ಸ್ಥಾನದ ಬಗ್ಗೆ? ಇಲ್ಲ ಸರ್, ಇದು ಕರ್ಟೆಸಿ ಮೀಟು, ಹೋಗಿ ಅವ್ರ ಆಶೀರ್ವಾದ ತಗೊಂಡ್ಬಂದ್ವಿ, ಆಶೀರ್ವಾದ ತಗೊಂಡು ಧನ್ಯವಾದ ಅರ್ಪಿಸಿ ಬಂದಿದ್ದೀವಿ ಅಷ್ಟೇ. ಅದ್ರ ಜೊತೆಗೆ ಈಗ ನೀವು ಮೊದಲ ಬಾರಿ ಶಾಸಕರು, ನಿಮ್ಮ ಜೊತೆ ಬಿಡಿ ಹಳೆ ಹುಲಿಗಳು ಎರಡಿವೆ, ಆದ್ರೂ ಯಾರು ಮುಖ್ಯಮಂತ್ರಿ ಆದರೆ ಸೂಕ್ತ ಅಂತ ನಿಮ್ಮ ಅಭಿಪ್ರಾಯ? ಇಲ್ಲ ಸರ್, ನನಗೆ ನಾನಿನ್ನ ಹೊಸಬ ರಾಜಕೀಯಕ್ಕೆ ನೋಡೋಣ, ಹೈಕಮಾಂಡ್ ಏನು ತೀರ್ಮಾನ ತಗೊಳ್ಳುತ್ತೆ. ಸುಧಾಕರ್ ಅಂತ ಅವ್ರನ್ನ ಸೋಲ್ಸಂತವ್ರು ನೀವು ಮಂತ್ರಿ ಸ್ಥಾನಕ್ಕೆ ಅಪೇಕ್ಷೆ ಪಡ್ತಾ ಇದ್ದೀರಾ? ಏ, ಖಂಡಿತವಾಗೂ ಇಲ್ಲ ಸರ್, ನಾನು ಇನ್ನ ಈಗ ಅಂಬೆಗಾಲ್ ಇಡ್ತಾ ಇದ್ದೀನಿ, ನಾನು ಖಂಡಿತವಾಗೂ ಮಂತ್ರಿ ಸ್ಥಾನಕ್ಕೆ ಯಾವುದೇ ರೀತಿ ಆಕಾಂಕ್ಷಿ ಅಲ್ಲ. ನಾನು ನನ್ನ ಕಾನ್ಸ್ಟಿಟ್ಯೂಯನ್ಸಿಯಲ್ಲಿ ಸರ್ವ್ ಮಾಡಬೇಕು, ನಮ್ಮ ಎಂ ಸಿ ಅಣ್ಣವರು ಮಿನಿಸ್ಟರ್ ಆಗಬೇಕು, ನಮ್ಮ ಶಿವಶಂಕರ್ ರೆಡ್ಡಿ ಸಾಹೇಬ್ ಮಿನಿಸ್ಟರ್ ಆಗಬೇಕು, ಇಷ್ಟೇ ನನ್ನ ಉದ್ದೇಶ. ನಮ್ಮ ಎಂ ಸಿ ಅಣ್ಣವ್ರ ಮಾರ್ಗದರ್ಶನದಲ್ಲಿ ನಾನು ಶಾಸಕನಾಗಿ ಪ್ರತಿ ಹಳ್ಳಿಗೂ ತಲುಪೋದು ನನ್ನ ಉದ್ದೇಶ. ಯಾವುದೇ ಕಾರಣಕ್ಕೆ ನನಗಂತ ಆಸೆ ಇಲ್ಲ, ನನ್ನ ಇದಕ್ಕೆ ನಾನು ಶಾಸಕನಾಗಿರೋದೇ ನನಗೆ ಹೆಚ್ಚು, ಅದೇ ನನಗೆ ದೊಡ್ಡ ಸರ್, ಆ ಜವಾಬ್ದಾರಿನ ನಿರ್ವಹಿಸ್ತೀನಿ. ಥ್ಯಾಂಕ್ ಯು ಸರ್. ಮೊದಲನೇದಾಗಿ ನಮ್ಮ ಚಿಂತಾಮಣಿಯ ನಮ್ಮ ಟೈಗರ್ ನಮ್ಮ ಎಂ ಸಿ ಅಣ್ಣವರು ನಮ್ಮ ಶಿವಶಂಕರ್ ರೆಡ್ಡಿ ಸಾಹೇಬರು ಮೊದಲನೇ ಬಾರಿಗೆ ನನಗೆ ಟಿಕೆಟ್ ಕೊಡಿಸೋ ಪ್ರಯತ್ನ ಪಟ್ಟು ಮತ್ತು ಭಾಳ ಹಿರಿಯರ ಆಶೀರ್ವಾದದಿಂದ ಇವತ್ತು ನನಗೆ ಟಿಕೆಟ್ ಸಿಕ್ಕಿದೆ. ಕಾಂಗ್ರೆಸ್ ಪಕ್ಷಕ್ಕೆ ಧನ್ಯವಾದ ಅರ್ಪಿಸ್ತೀನಿ. ಎಲ್ಲ ನಮ್ಮ ಕಾರ್ಯಕರ್ತರಿಗೆ ಮತದಾರರಿಗೆ ಧನ್ಯವಾದ ಅರ್ಪಿಸ್ತೀನಿ. ಇವತ್ತು ಈಗ ಖರ್ಗೆ ಅವ್ರನ್ನ ಭೇಟಿ ಮಾಡಿದ್ವಿ, ಬಹುಶಃ ನಿಮ್ಮ ಅಭಿಪ್ರಾಯ ಏನೋ ಅವರು ತಗೊಂಡಿರ್ತಾರೆ ಮುಖ್ಯಮಂತ್ರಿ ಸ್ಥಾನದ ಬಗ್ಗೆ? ಇಲ್ಲ ಸರ್, ಇದು ಕರ್ಟೆಸಿ ಮೀಟು, ಹೋಗಿ ಅವ್ರ ಆಶೀರ್ವಾದ ತಗೊಂಡ್ಬಂದ್ವಿ, ಆಶೀರ್ವಾದ ತಗೊಂಡು ಧನ್ಯವಾದ ಅರ್ಪಿಸಿ ಬಂದಿದ್ದೀವಿ ಅಷ್ಟೇ. ಅದ್ರ ಜೊತೆಗೆ ಈಗ ನೀವು ಮೊದಲ ಬಾರಿ ಶಾಸಕರು, ನಿಮ್ಮ ಜೊತೆ ಬಿಡಿ ಹಳೆ ಹುಲಿಗಳು ಎರಡಿವೆ, ಆದ್ರೂ ಯಾರು ಮುಖ್ಯಮಂತ್ರಿ ಆದರೆ ಸೂಕ್ತ ಅಂತ ನಿಮ್ಮ ಅಭಿಪ್ರಾಯ? ಇಲ್ಲ ಸರ್, ನನಗೆ ನಾನಿನ್ನ ಹೊಸಬ ರಾಜಕೀಯಕ್ಕೆ ನೋಡೋಣ, ಹೈಕಮಾಂಡ್ ಏನು ತೀರ್ಮಾನ ತಗೊಳ್ಳುತ್ತೆ. ಸುಧಾಕರ್ ಅಂತ ಅವ್ರನ್ನ ಸೋಲ್ಸಂತವ್ರು ನೀವು ಮಂತ್ರಿ ಸ್ಥಾನಕ್ಕೆ ಅಪೇಕ್ಷೆ ಪಡ್ತಾ ಇದ್ದೀರಾ? ಏ, ಖಂಡಿತವಾಗೂ ಇಲ್ಲ ಸರ್, ನಾನು ಇನ್ನ ಈಗ ಅಂಬೆಗಾಲ್ ಇಡ್ತಾ ಇದ್ದೀನಿ, ನಾನು ಖಂಡಿತವಾಗೂ ಮಂತ್ರಿ ಸ್ಥಾನಕ್ಕೆ ಯಾವುದೇ ರೀತಿ ಆಕಾಂಕ್ಷಿ ಅಲ್ಲ. ನನ್ನ ಕಾನ್ಸ್ಟಿಟ್ಯೂಯನ್ಸಿಯಲ್ಲಿ ಸರ್ವ್ ಮಾಡಬೇಕು, ನಮ್ಮ ಎಂ ಸಿ ಅಣ್ಣವರು ಮಿನಿಸ್ಟರ್ ಆಗಬೇಕು, ನಮ್ಮ ಶಿವಶಂಕರ್ ರೆಡ್ಡಿ ಸಾಹೇಬರು ಮಿನಿಸ್ಟರ್ ಆಗಬೇಕು, ಇಷ್ಟೇ ನನ್ನ ಉದ್ದೇಶ. ನಮ್ಮ ಎಂ ಸಿ ಅಣ್ಣವ್ರ ಮಾರ್ಗದರ್ಶನದಲ್ಲಿ ನಾನು ಶಾಸಕನಾಗಿ ಪ್ರತಿ ಹಳ್ಳಿಗೂ ತಲುಪೋದು ನನ್ನ ಉದ್ದೇಶ. ಯಾವುದೇ ಕಾರಣಕ್ಕೆ ನನಗಂತ ಆಸೆ ಇಲ್ಲ, ನನ್ನ ಇದಕ್ಕೆ ನಾನು ಶಾಸಕನಾಗಿರೋದೇ ನನಗೆ ಹೆಚ್ಚು, ಅದೇ ನನಗೆ ದೊಡ್ಡ ಸರ್, ಆ ಜವಾಬ್ದಾರಿನ ನಿರ್ವಹಿಸ್ತೀನಿ. ಥ್ಯಾಂಕ್ ಯು ಸರ್. ಮೊದಲನೇದಾಗಿ ನಮ್ಮ ಚಿಂತಾಮಣಿಯ ನಮ್ಮ ಟೈಗರ್ ನಮ್ಮ ಎಂ ಸಿ ಅಣ್ಣವರು ನಮ್ಮ ಶಿವಶಂಕರ್ ರೆಡ್ಡಿ ಸಾಹೇಬರು ಮೊದಲನೇ ಬಾರಿಗೆ ನನಗೆ ಟಿಕೆಟ್ ಕೊಡಿಸೋ ಪ್ರಯತ್ನ ಪಟ್ಟು ಮತ್ತು ಭಾಳ ಹಿರಿಯರ ಆಶೀರ್ವಾದದಿಂದ ಇವತ್ತು ನನಗೆ ಟಿಕೆಟ್ ಸಿಕ್ಕಿದೆ. ಕಾಂಗ್ರೆಸ್ ಪಕ್ಷಕ್ಕೆ ಧನ್ಯವಾದ ಅರ್ಪಿಸ್ತೀನಿ. ಎಲ್ಲ ನಮ್ಮ ಕಾರ್ಯಕರ್ತರಿಗೆ ಮತದಾರರಿಗೆ ಧನ್ಯವಾದ ಅರ್ಪಿಸ್ತೀನಿ. ಇವತ್ತು ಈಗ ಖರ್ಗೆ ಅವ್ರನ್ನ ಭೇಟಿ ಮಾಡಿದ್ವಿ, ಬಹುಶಃ ನಿಮ್ಮ ಅಭಿಪ್ರಾಯ ಏನೋ ಅವರು ತಗೊಂಡಿರ್ತಾರೆ ಮುಖ್ಯಮಂತ್ರಿ ಸ್ಥಾನದ ಬಗ್ಗೆ? ಇಲ್ಲ ಸರ್, ಇದು ಕರ್ಟೆಸಿ ಮೀಟು, ಹೋಗಿ ಅವ್ರ ಆಶೀರ್ವಾದ ತಗೊಂಡ್ಬಂದ್ವಿ, ಆಶೀರ್ವಾದ ತಗೊಂಡು ಧನ್ಯವಾದ ಅರ್ಪಿಸಿ ಬಂದಿದ್ದೀವಿ ಅಷ್ಟೇ. ಅದ್ರ ಜೊತೆಗೆ ಈಗ ನೀವು ಮೊದಲ ಬಾರಿ ಶಾಸಕರು, ನಿಮ್ಮ ಜೊತೆ ಬಿಡಿ ಹಳೆ ಹುಲಿಗಳು ಎರಡಿವೆ, ಆದ್ರೂ ಯಾರು ಮುಖ್ಯಮಂತ್ರಿ ಆದರೆ ಸೂಕ್ತ ಅಂತ ನಿಮ್ಮ ಅಭಿಪ್ರಾಯ? ಇಲ್ಲ ಸರ್, ನನಗೆ ನಾನಿನ್ನ ಹೊಸಬ ರಾಜಕೀಯಕ್ಕೆ ನೋಡೋಣ, ಹೈಕಮಾಂಡ್ ಏನು ತೀರ್ಮಾನ ತಗೊಳ್ಳುತ್ತೆ. ಸುಧಾಕರ್ ಅಂತ ಅವ್ರನ್ನ ಸೋಲ್ಸಂತವ್ರು ನೀವು ಮಂತ್ರಿ ಸ್ಥಾನಕ್ಕೆ ಅಪೇಕ್ಷೆ ಪಡ್ತಾ ಇದ್ದೀರಾ? ಏ, ಖಂಡಿತವಾಗೂ ಇಲ್ಲ ಸರ್, ನಾನು ಇನ್ನ ಈಗ ಅಂಬೆಗಾಲ್ ಇಡ್ತಾ ಇದ್ದೀನಿ, ನಾನು ಖಂಡಿತವಾಗೂ ಮಂತ್ರಿ ಸ್ಥಾನಕ್ಕೆ ಯಾವುದೇ ರೀತಿ ಆಕಾಂಕ್ಷಿ ಅಲ್ಲ. ನನ್ನ ಕಾನ್ಸ್ಟಿಟ್ಯೂಯನ್ಸಿಯಲ್ಲಿ ಸರ್ವ್ ಮಾಡಬೇಕು, ನಮ್ಮ ಎಂ ಸಿ ಅಣ್ಣವರು ಮಿನಿಸ್ಟರ್ ಆಗಬೇಕು, ನಮ್ಮ ಶಿವಶಂಕರ್ ರೆಡ್ಡಿ ಸಾಹೇಬರು ಮಿನಿಸ್ಟರ್ ಆಗಬೇಕು, ಇಷ್ಟೇ ನನ್ನ ಉದ್ದೇಶ. ನಮ್ಮ ಎಂ ಸಿ ಅಣ್ಣವ್ರ ಮಾರ್ಗದರ್ಶನದಲ್ಲಿ ನಾನು ಶಾಸಕನಾಗಿ ಪ್ರತಿ ಹಳ್ಳಿಗೂ ತಲುಪೋದು ನನ್ನ ಉದ್ದೇಶ. ಯಾವುದೇ ಕಾರಣಕ್ಕೆ ನನಗಂತ ಆಸೆ ಇಲ್ಲ, ನನ್ನ ಇದಕ್ಕೆ ನಾನು ಶಾಸಕನಾಗಿರೋದೇ ನನಗೆ ಹೆಚ್ಚು, ಅದೇ ನನಗೆ ದೊಡ್ಡ ಸರ್, ಆ ಜವಾಬ್ದಾರಿನ ನಿರ್ವಹಿಸ್ತೀನಿ. ಥ್ಯಾಂಕ್ ಯು ಸರ್.